ಅಂದ್ಕೊಂಡು ಬಂದಿದ್ದೇ ಒಂದು, ಆದ್ರೆ ಇಲ್ಲಿ ಆಗ್ತಿರೋದೇ ಇನ್ನೊಂದು. ಶ್ರೇಷ್ಠನ್ನ ಅವರ ಅಪ್ಪನ ಹತ್ರ ಸೇರಿಸಿ ನನ್ನ ಕರ್ತವ್ಯನ ಮುಗಿಸ್ಕೊಳ್ಳೋಣ ಅಂದ್ರೆ, ಈ ಧರ್ಮೇಂದ್ರ ಯಾಮಿನಿ ಮನುಷ್ಯರೇ ಅಲ್ಲ. ಈ ಪರಿಸ್ಥಿತಿಲಿ ಶ್ರೇಷ್ಠನ ಇವ್ರ ಹತ್ರ ಬಿಟ್ಟು ಹೋಗೋದು ಸರಿಯಲ್ಲ. ಇವರಿಬ್ರು ಬದಲಾಗೋ ಮನುಷ್ಯರೇ ಅಲ್ಲ. ತಪ್ಪನ್ನ ತಿದ್ಕೊಳ್ಳೋದಾದ್ರೆ ಕ್ಷಮಿಸಿ ಮುಂದೆ ಹೋಗ್ಬೋದು, ಆದ್ರೆ ಇಂಥವ್ರಿಗೆ ಶಿಕ್ಷೆನೇ ಸರಿ. ಇನ್ನು ನಾನು ಇವ್ರು ಬದಲಾಗ್ತಾರೆ ಅಂತ ಭ್ರಮೆ ಇಟ್ಕೊಂಡು ಕಾಯ್ತಾ ಇದ್ರೆ ಅರ್ಥನೇ ಇಲ್ಲ. ಆದಷ್ಟು ಬೇಗ ನನ್ನ ಕೆಲ್ಸನ ಮುಗಿಸಿ ಶ್ರೇಷ್ಠನ ಅವರಪ್ಪನ ಕೈಲಿ ಒಪ್ಪಿಸಿ ನಾನು ಹೊರಟೋಗ್ತೀನಿ. ನನ್ನಿಂದ ತುಂಬಾ ಜೀವಗಳು ನೊಂದ್ಕೊಂಡು ಸಂಕಟ ಪಡ್ಕೊಂಡು ಬದುಕ್ತಿವೆ. ಅಮ್ಮನೇ ನನ್ನ ಹತ್ರ ಕೆಲಸದಾಳ ದುಡಿತಿದ್ದಾಳೆ. ಮಗಳು ಎಲ್ಲಿದ್ದಾಳೋ ಏನ್ ಮಾಡ್ತಿದ್ದಾಳೋ ಅನ್ನೋ ಸುಳಿವೇ ಇಲ್ಲದೆ ಒಳಗಡೆನೆ ನರಳ್ತಿದ್ದಾಳೆ. ಇನ್ನು ನಿಖಿಲ್ ಮನಸ್ಸು ತುಂಬಾ ನನ್ನನ್ನೇ ತುಂಬಿಕೊಂಡು ಎಲ್ಲರ ಬಲವಂತಕ್ಕೂ ಬಲಿ ಆಗ್ತಿದ್ದಾನೆ. ಅವನ್ ಪ್ರೀತಿಗೆ ಮೋಸ ಮಾಡೋದಕ್ ನಂಗಿಷ್ಟ ಇಲ್ಲ. ಈ ಮದ್ವೆನ ತಡೆದು ನನ್ನ ನಿಖಿಲ ನಾನ್ ಪಡ್ಕೊಳ್ಳೇಬೇಕು. ನಾನು ನೀನಲ್ಲ ಅನ್ನೋ ಸತ್ಯನ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ಎಲ್ರಿಗೂ ಈ ಸತ್ಯನ ಬಯಲ್ ಮಾಡ್ತೀನಿ. ಅಂದ್ರೆ ನನಗೆ ಇಷ್ಟ ಕಣೋ, ನೀನೇ ನನ್ನ ಪ್ರಾಣ. ಮಾಯಾ, ನನಗಿಷ್ಟು ಒಳ್ಳೆ ನೆನಪುಗಳನ್ನ ಕೊಟ್ಟು ಈಗ ಯಾಕೆ ಮಾಯಾ ನನ್ನಿಂದ ದೂರ ಆಗ್ಬಿಟ್ಟಿದ್ಯಾ? ನಿನ್ ಜೊತೆ ಕಳೆದಿರೋ ಪ್ರತಿ ಕ್ಷಣ ನನ್ ಕಣ್ಮುಂದೆ ಬರ್ತಾ ಇದೆ. ಆದ್ರೆ ಈಗ ನೀನೇ ನನ್ ಕಣ್ಮುಂದೆ ಇಲ್ಲ. ಪ್ಲೀಸ್ ಮಾಯಾ, ನೀನೆಲ್ಲೇ ಇದ್ರು ನನಗೋಸ್ಕರ ಬಂದ್ಬಿಡು. ನೀನ್ ಮಾಡ್ಬೇಕು ಅಂದ್ಕೊಂಡಿರೋ ಜವಾಬ್ದಾರಿಯನ್ನು ನಾನು ಹಂಚ್ಕೊಳ್ತೀನಿ. ಪ್ಲೀಸ್ ಬಂದ್ಬಿಡು. ಮಾಯಾ, ಐ ರಿಯಲಿ ಮಿಸ್ ಯು. ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ನನ್ನ. ಪ್ಲೀಸ್ ಬೇಗ ಬಾ. ಇಪ್ಪತ್ತು ಇಪ್ಪತ್ತೈದು ನಿಮಿಷದಿಂದ ಕಾಯ್ತಾ ಇದ್ದೀನಿ, ಒಬ್ರದ್ದು ಸುಳಿವಿಲ್ಲ. ನಮ್ ಶ್ರೇಷ್ಠ ಬುಟ್ಟಿ ಸುಳಿವು, ಬಾ ಕುದ್ಕ. ಏನ್ ಕುಡಿತಾ ಇದ್ದಾಳೆ ನನ್ನ ಶ್ರೇಷ್ಠ ಬುಟ್ಟಿ? ಹಾಲೋ ಅಪ್ಪಾಜಿ ತಗೊಳ್ಳಿ. ಅಲ್ಯ ಅಪ್ಪಾಜಿ, ಹೊರಗಡೆ ಏನಾದ್ರೂ ಕೆಲಸ ಇದೆಯಾ ನಿನ್ಗೆ ಇವತ್ತು? ಹಾಗೇನಿಲ್ವಲ್ಲ, ಯಾಕಪ್ಪಾಜಿ? ಓ ಧರ್ಮೇಂದ್ರ, ಬಾ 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 ಕುತ್ಕೋ. ಇವತ್ತೇನಾದ್ರೂ ನಿನ್ಗೆ ಹೊರಗಡೆ ಕೆಲಸ ಇದೆಯಾ ಅಥವಾ ಆರಾಮಾಗಿ ಮನೇಲಿ ಇರ್ತಿದ್ಯಾ? ಏನ್ ಕತೆ ನಿಂದು? ಏನ್ ವಿಷಯ ಹೇಳಿ ಮಾವ, ಹಾಗೇನಾದ್ರೂ ಇದ್ರೆ ನಾನು ಬಿಡು ಮಾಡ್ಕೊಳ್ತೀನಿ. ಏನಿಲ್ಲ, ಇವತ್ತು ವಾಕ್ ಹೋದಾಗ ಪುರೋಹಿತರು ಸಿಕ್ಕಿದ್ರು. ಇವತ್ತು ಒಳ್ಳೆ ದಿನ, ಶುಭ ಕಾರ್ಯ ಆರಂಭ ಮಾಡಿದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದಕ್ಕೆ ಇವತ್ತೇ ಮದುವೆ ಕೆಲಸ ಶುರು ಮಾಡೋಣ ಅಂತ.
ಲಗ್ನ ಪತ್ರಿಕೆ ರೆಡಿ ಆಗಿದ್ದಿದ್ರೆ ಇವತ್ತೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬರೋಣ. ಯಾಮಿನಿ, ನಿನಗೆ ಟೈಮ್ ಇದೆಯಾ ಇಲ್ವೋ? ನೀನು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಹಾ, ಇದೇನಪ್ಪಾಜಿ ಹೀಗೆ ಕೇಳ್ತಾ ಇದ್ದೀರಾ? ನನಗೆ ನನ್ನ ತಂಗಿ ಮದ್ವೆಗಿಂತ ಇಂಪಾರ್ಟೆಂಟ್ ಕೆಲಸ ಇನ್ನೇನಿದೆ? ಇವತ್ತೇ ಹೋಗೋಣ. ನಾನು ನಿಖಿಲ್ ಅವ್ರ ಮನೆಗೆ ಫೋನ್ ಮಾಡಿಬಿಡ್ತೀನಿ. ಹಲೋ ರಾಜಿ ಅವರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮದುವೆ ಕೆಲಸ ಶುರು ಮಾಡೋದಕ್ಕೆ ತುಂಬ ಒಳ್ಳೆ ದಿನ ಅಂತೆ, ಹಾಗಂತ ಅಪ್ಪಾಜಿ ಹೇಳ್ತಾ ಇದ್ದಾರೆ. ಸೊ ನಾವೆಲ್ಲ ಮೊದಲನೇ ಲಗ್ನ ಪತ್ರಿಕೆನ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೀವು ಅಲ್ಲಿಗೆ ಬಂದ್ಬಿಡಿ. ಅಯ್ಯೋ, ಒಳ್ಳೇದೇ ಆಯ್ತು. ಖಂಡಿತವಾಗ್ಲೂ ಬರ್ತೀವಿ, ಈಗಲೇ ಹೊರಡ್ತೀವಿ. ಅಲ್ಲಿ ಬಂದು ನಿಮ್ಮನ್ನ ಭೇಟಿ ಮಾಡ್ತೀವಿ. ಸರಿ, ಹಾಗಾದ್ರೆ ಸರಿ. ಓಕೆ. ಏನಂದ್ರು? ಅವರು ಅಲ್ಲಿಗೆ ಬಂದ್ಬಿಡ್ತಾರಂತೆ ಅಪ್ಪಾಜಿ. ಹೌದಾ? ಅಕ್ಕ, ಇನ್ವಿಟೇಷನ್ ಕಾರ್ಡ್ ಇನ್ನೂ ಬಂದೇ ಇಲ್ಲ, ಪೂಜೆ ಹೇಗ್ ಮಾಡಿಸೋದು? ನೀನ್ ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ಯಾ? ನಾನ್ ಇದೀನಲ್ವಾ, ಕಾರ್ಡ್ ಎಲ್ಲ ರೆಡಿ ಇದೆ, ನಾನ್ ಅಲ್ಲಿಗೆ ತರೋದಕ್ಕೆ ಹೇಳ್ತೀನಿ. ಸರಿ. ಧರ್ಮೇಂದ್ರ, ಎಲ್ಲ ಗಾಡಿ ವ್ಯವಸ್ಥೆ ಮಾಡಿಸು. ನೋಡ್ತೀನಿ, ಡ್ರೈವರ್ಗೆ ಹೇಳ್ತೀನಿ. ಬೇಗ. ಏನ್ ಪುಟ್ಟಿ, ಕೋಶೆ ದೇವಸ್ಥಾನಕ್ಕೆ ಹೋಗೋದು ಇವತ್ತು? ತಾಯಿ, ಇವತ್ತು ಒಳ್ಳೆ ದಿನ, ಒಳ್ಳೆ ಕೆಲಸಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ತಾವು ಬನ್ನಿ. ಸರಿ ಯಜಮಾನ್ರೆ. ಹೊರಡದ? ಏನ್ ಪುಟ್ಟಿ, ಇನ್ನೊಂದ್ಸರಿ ಹೇಳು. ದೇವಸ್ಥಾನ, ಪೂಜೆ ತುಂಬಾ ಚೆನ್ನಾಗಾಗತ್ತೆ ಅಂತಾನ? ದೇವ್ರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರುತ್ತೆ. ಎಲ್ಲ ಬೇಗ ಬೇಗ ರೆಡಿ ಆಗಿ ಬಂದ್ಬಿಡಿ. ಅಕ್ಕ, ಲೇಟ್ ಆಗುತ್ತೆ, ಬಾ ರೆಡಿ ಆಗೋಣ. ತಾತನ ಹತ್ರ ಯಾಕೆ ಹಾಗೆ ಹೇಳ್ದೆ? ನಿನ್ನೇ ಕೇಳ್ತಿರೋದು, ಯಾಕೆ ಹಾಗೆ ಹೇಳ್ದೆ? ಪುರೋಹಿತರೆ, ನಮ್ಮನೇಲಿ ನಡೀತಾ ಇರೋ ಮೊದಲನೇ ಮದುವೆ ನಿರ್ವಿಘ್ನವಾಗಿ ನಡಿಬೇಕು ಅಂತ ದೇವ್ರಿಗೆ ಪೂಜೆ ಮಾಡಿ, ಹಾಗೆ ಎಲ್ರಿಗೂ ಆರತಿ ಕೊಡಿ. ಸರಿ ರಾಯರೆ. ಶುಭತಿಥೌ ಶೋಭನಿ ಮುಹೂರ್ತೆ ಆದ್ಯ ಬ್ರಹ್ಮಣ ತೃತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಚಂಪೂ ದ್ವೀಪೆ ವರದ ವರ್ಷೆ ವರದ ಕಂಡೆ ದಂಡಕಾರಿಣ್ಯೆ ಗೋದಾವರಿಯ ದಕ್ಷಿಣ ತೀರೆ ಶಾಲಿವಾಹನ ಜಗೆ ಬಹುಧಾವದಾರೆ. ಧರ್ಮೇಂದ್ರ. ಹಾ ಮಾವ. ಲಗ್ನ ಪತ್ರಿಕೆ ಇನ್ನೂ ಬಂದಿಲ್ಲ, ಹೋಗಿ ನೋಡು. ಹಾ ಮಾವ, ನೋಡ್ತೀನಿ. ಇನ್ನೂ ಎಷ್ಟೊತ್ತಾಗುತ್ತೆ? ಆದಷ್ಟು ಬೇಗ ಕಳಿಸಿ, ಇನ್ನೇನು ಗಂಡಿನ ಮನೆಯವ್ರು ಬಂದೇ ಬಿಡ್ತಾರೆ.
ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಸರಿ ಸರಿ, ಬೇಗ ಕಳಿಸಿ. ಒಂದು ನಿಮಿಷ ಬಿಟ್ಟ. ಸರಿ ಅಪ್ಪಾಜಿ. ನಮಸ್ಕಾರ. ನಮಸ್ಕಾರ. ಬನ್ನಿ. ನಮಸ್ಕಾರ. ಎಲ್ಲರೂ ಒಳಗಡೆನೆ ಇದ್ದಾರೆ, ಒಳಗ್ ಹೋಗಿ ಪೂಜೆಗೆ. ನಮಸ್ತೆ ಅಮ್ಮ. ನಮಸ್ಕಾರ. ನಮಸ್ತೆ ಸರ್. ಬನ್ನಿ ಬನ್ನಿ. ನಮಸ್ಕಾರ. ಬನ್ನಿ. ನಮಸ್ಕಾರ ಪ್ರಭುಗಳೇ. ಆರಾಮಾ? ಹಾ, ಆರಾಮಾಗಿದ್ದೀನಿ. ಬನ್ನಿ ಬನ್ನಿ. ಹಾ ಸರಿ, ಏನಾಯ್ತು ಮಿನಿ? ಏನಾದ್ರು ಹೇಳಿದ್ರ ಅವರು? ಹಾ, ಇನ್ನೇನ್ ಬರ್ತಾ ಇದ್ದಾರಂತೆ ರೀ. ಅಯ್ಯೋ ಯಾಮಿನಿ, ಲಗ್ನ ಪತ್ರಿಕೆ ಬರೋದಕ್ಕೆ ಇನ್ನು ಎಷ್ಟೊತ್ತಾಗುತ್ತೆ? ಅಪ್ಪಾಜಿ, ಇನ್ನೊಂದು 10 ನಿಮಿಷ ಬರ್ತಾ ಇದಾರೆ. ಏನೋ ಸ್ವಲ್ಪ ತಡ ಆಗಿದೆ ಅಷ್ಟೇ. ಅಲ್ಲ, ಇದನ್ನೆಲ್ಲ ಮೊದಲೇ ನೋಡ್ಕೊಳ್ಳೋದಲ್ವ? ಲಗ್ನ ಪತ್ರಿಕೆ ಪೂಜೆಗೆ ಅಂತ ಬಂದು ಅದೇ ಇಲ್ಲದೆ ಹೋದ್ರೆ ಎಲ್ಲರ ಸಮಯನೂ ವ್ಯರ್ಥ ಮಾಡ್ದಂಗಲ್ವ? ಒಂದ್ ಸ್ವಲ್ಪ ಜವಾಬ್ದಾರಿ ಬೇಡವ ನಿಮಗೆ. ಹೇಗಿದ್ದೀರಾ? ಮಾವ. ಹಾಯ್ ನಿಖಿಲ್. ಹಾ ಹಾಯ್. ಮುಹೂರ್ತ ಮೀರೋಗ್ತಿದೆ, ಲಗ್ನ ಪತ್ರಿಕೆ ತಗೊಂಡ್ ಬನ್ನಿ ಅಮ್ಮ. ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ. ಸರಿನಮ್ಮ. ನೀವೇನು ಯೋಚನೆ ಮಾಡಬೇಡಿ ಮೇಡಮ್. ನಾನು ಮದುವೆ ಆಗೋದು ನನ್ನ ಮಾಯಳನ್ನೇ. ಈ ಐಶ್ವರ್ಯನಲ್ಲ. ಏನಿಲ್ಲ ಏನಿಲ್ಲಮ್ಮ. ಬಂದೇ ಇರು. ಎಲ್ಲಿಗೆ? ಮಾವ, ಏನೋ ಸ್ವಲ್ಪ ತಡ ಆಗಿದೆ. ಫೋನ್ ಮಾಡಿ ಹೇಳಿದೀವಿ, ಆನ್ ದ ವೇ ಬರ್ತಾ ಇದ್ದಾರೆ. ಪುರೋಹಿತರಲ್ಲಿ ಮುಹೂರ್ತ ಮೀರೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಇನ್ವಿಟೇಷನ್ ಕಾರ್ಡೇ ಬಂದಿಲ್ವಂತೆ. ಅಲ್ಲ, ನೀವು ಇಷ್ಟೋ ನೆಗ್ಲೆಕ್ಟ್ ಮಾಡಿದ್ರೆ ಹೇಗೆ? ಯಾರನ್ನಾದ್ರೂ ಅಲ್ಲೇ ಉಳಿಸಿ ಇನ್ವಿಟೇಷನ್ ಕಾರ್ಡ್ ತರಿಸೋದಲ್ವಾ? ಅಥವಾ ನಮ್ಗೆ ಹೇಳಿದ್ರೆ ನಾವೇ ಹೋಗಿ ತರ್ತಾ ಇದ್ವಿ. ರಾಜೇಶ್ವರಿ ಅವರೇ, ಆತಂಕ ಮಾಡ್ಕೋಬೇಡಿ. ನೋಡಿ, ಫೋನ್ ಮಾಡಿದ್ದಾಗಿದೆ, ಬರ್ತಾ ಇದೀವಿ ಅಂತ ಹೇಳಿದ್ದಾರೆ. ಒಂದು 10 ನಿಮಿಷ ಆಗ್ಬಹುದು ಅಷ್ಟೇ. ರಾಜಿ ಅವರೇ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ರಾಹುಗಲ ಮುಗಿಯೋಷ್ಟರಲ್ಲಿ ಪೂಜೆನೂ ನಡೆಯುತ್ತೆ, ಇನ್ವಿಟೇಷನ್ ಬಂದ್ಬಿಡುತ್ತೆ. ಅಲ್ಲ, ನೀವು ಎಷ್ಟು ಸುಲಭವಾಗಿ ಹೇಳ್ತಾ ಇದೀರಾ. ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, 10-15 ನಿಮಿಷ ಅಂತ ಹೇಳ್ತಾ ಇದೀರಾ. ಅವ್ರು ಬರೋ ಸುಳಿವೇ ಇಲ್ಲ. ಇನ್ನು ಅವ್ರು ತರೋದ್ ಯಾವಾಗ? ನಾವು ಪೂಜೆ ಮಾಡಿಸೋದ್ ಯಾವಾಗ? ಅಯ್ಯೋ ರಾಜಿ ಅವರೇ, ಆತರ ಏನು ಆಗೋದಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ. ರಾಜಿ, ದೇವಸ್ಥಾನದಲ್ಲಿ ಯಾಕೆ ಅವ್ರ ಮನ್ಸಿಗೆ ಬೇಜಾರು ಮಾಡ್ತಿದ್ಯಾ? ಬರ್ತಾ ಇದಾರಂತ ಹೇಳ್ತಾ ಇದಾರಲ್ಲ, ಸ್ವಲ್ಪ ವೇಟ್ ಮಾಡೋಣ. ರಾವು ಕಾಲ ಮೀರ್ತಾ ಇದೆ ಅಂತ ಪುರೋಹಿತರು ಹೇಳಿದ್ರಲ್ಲ ರೀ. ದೇವ್ರೆ, ತುಂಬಾ ಥ್ಯಾಂಕ್ಸ್. ನನಗೆ ಗೊತ್ತು ನಿನಗೂ ನನ್ನ ಐಶ್ವರ್ಯ ಮದುವೆ ನಡೆಯೋದು ಇಷ್ಟ ಇಲ್ಲ ಅಂತ. ರಾಹು ಕಾಲದ ಮುಂಚೆ ಲಗ್ನ ಪತ್ರಿಕೆ ಬರ್ದಿರೋ ಹೋಗಿ ನೋಡ್ಕೊಳಪ್ಪ. ನೋಡಿ, ಹಾಗೇನು ಆಗೋದಿಲ್ಲ, ನೀವು ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ.
ಮತ್ತೆ ಐಶ್ವರ್ಯ ಆಂಟಿ ಮುಖ ನೋಡು, ಹೆಂಗಿದೆ ನೋಡಿ ಅಮ್ಮ, ಅವ್ರ ಮುಖ ನೋಡಿ ಅಮ್ಮ ಮುಖ. ಶ್ರೇಷ್ಠ ಪುಟ್ಟ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಇರು, ಹೋಗಲ್ಲಿ ನಿಂತ್ಕೋ, ನಡಿ. ಪ್ರಭುಗಳೇ, ರಾಹು ಕಾಲ ಇನ್ನೂ ಲೇಟ್ ಅಲ್ವಾ? ಹೌದು ಹೌದು, ಬಂದೆ ಬಿಟ್ಟ. ಏನ್ ದೇವ್ರೇ ಇದು, ಇಲ್ಲಿವರೆಗೂ ನೀನು ನನ್ನ ಜೊತೆ ಇದೀಯಾ ಅಂತ ಖುಷಿ ಪಡ್ತಾ ಇದ್ದೆ, ಆದ್ರೆ ಅಷ್ಟೇ ಬೇಗ ನನ್ನ ಖುಷಿನ ಕಿತ್ಕೊಂಡ್ಬಿಟ್ಟೆ. ಬಾ. ಸಾರಿ ಮೇಡಮ್, ಸ್ವಲ್ಪ ಟ್ರಾಫಿಕ್ ಇಂದ ಲೇಟ್ ಆಯ್ತು. ಹೇಳಿಲ್ವೇನ್ರಿ ಬೇಗ ಬೇಕಿತ್ತು ಅಂತ? ನಿಮ್ಮಿಂದ ನಾವಿಲ್ಲಿ. ಆಯ್ತು ಆಯ್ತು, ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ರಾವ್ ಕಾಲ ಬಂದ್ಬಿಡುತ್ತೆ. ಬನ್ನಿ ಬನ್ನಿ, ಎಲ್ಲ ಬನ್ನಿ. ಸರಿ ಮೇಡಮ್. ರೋಹಿತ್ರೇ ಬನ್ನಿ ಬನ್ನಿ. ಕವಿಯ ಉಪಂದನಾತ್ ಮೃತ್ಯೋರ್ ಮುಖ್ಯ ಅಮಾಮೃತಾತ್ ಓಂ ನಮೋ ಭಗವತೆ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ. ಪುರೋಹಿತ್ರೆ, ಲಗ್ನ ಪತ್ರಿಕೆನ ಪೂಜೆ ಮಾಡಿಕೊಡಿ, ನಿರ್ವಿಘ್ನವಾಗಿ ಮದುವೆ ನಡಿಬೇಕು. ನೋಡಿ, ನಾನು ಆರತಿ ಮಾಡೋವರೆಗೂ ಗಂಡು ಹೆಣ್ಣು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕೊಂಡು ಬನ್ನಿ. ಶಂಭವೇ ನಮಃ, ನಮಸ್ತೆ ಅಸ್ತು ಭಗವತಿ. ಪುರುಷಾಯ ವಿವ್ಯಾಧಿನೇ ನಾನಾಂ ಪತಯೇ ನಮೋ ನಮೋ. ಹರಿಕೇಶಾಯೋಪವೀತಿನೇ ಪುಷ್ಟಾನಾಂ ಪತಯೇ ನಮೋ ನಮೋ. ಭವಸ್ಯ ಹೇತ್ಯೈ ಜಗತಾಂ ಪತಯೇ ನಮೋ ನಮೋ. ರುದ್ರಾಯ ತಥಾ ವಿನೇ ಕ್ಷೇತ್ರಾಣಾಂ ಪತಯೇ ನಮೋ ನಮಃ. ಸೂತಾಯ ಹಂತ್ಯಾಯ ವನಾನಾಂ ಪತಯೇ ನಮೋ ನಮೋ. ನಿಖಿಲ್, ಐಶ್ವರ್ಯ, ಭಕ್ತಿಯಿಂದ ಪ್ರದಕ್ಷಿಣೆ ಆಗ್ಬೇಕು, ನಿಮ್ಮ ಮದುವೆ ನಿರ್ವಿಘ್ನವಾಗಿ ನಡಿಬೇಕು ಅಂತ ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಳ್ಳಿ. ಬೇಗ ಹೊರಡಿ. ಏನಪ್ಪ ಮಾಡೋದು ಇವಾಗ? ಇವಾಗ ಅಪ್ಪನೇ ಹೆಲ್ಪ್ ಮಾಡಬೇಕು. ಅಪ್ಪ ಏನಾದ್ರೂ. ಹೋಗು, ಬೇಗ ಪ್ರದಕ್ಷಿಣೆ ಹಾಕೊಂಡು ಬಾ, ಲೇಟ್ ಆಗ್ತಾ ಇದೆ. ನಿಖಿಲ್, ಬನ್ನಿ ಹೋಗೋಣ, ಲೇಟ್ ಆಗುತ್ತೆ.